नमस्कार रिव्यू चानल स्वागत नानु सौख्य गांवकर कित्तूर कर्नाटक महासर्वे बीजेपी के बिग शॉक कई के दौड़ बल इल्लिंदाने सिगत्ता सिद्रामय्यनवर याके पदे पदे आ भागदल्ली नानु वंटी प्रवास माडबेकु अन्नो लेक्काचार हाकोळ्ता इरोदु वेरी इंटरेस्टिंग विचार निम्मुंदे इड्ता इद्दीवि मिस मार्त नम्म चानल न सब्सक्राइब माडि बेल बटन क्लिक माड्रे एल्ल अपडेट्स निम्मन्न तलुपुत्ते एस वीक्षकरे ಇದು ಬಿಜೆಪಿ ಆಂತರಿಕ ಸರ್ವೆಯಲ್ಲಿ ಬಿಜೆಪಿಗೆ ಸಿಕ್ಕಿರುವಂಥ ಶಾಕಿಂಗ್ ರಿಪೋರ್ಟ್. ಆಲ್ರೆಡಿ ನಾವು ಈ ಸರ್ವೆಯನ್ನು ನಿಮ್ಮ ಮುಂದೆ ಇಟ್ಟಿದ್ವಿ. ಬಿಜೆಪಿ ಆಂತರಿಕ ಸರ್ವೆಯಲ್ಲಿ ಯಾರಿಗೂ ಬಹುಮತ ಇಲ್ಲ, ಆದರೆ ಕಾಂಗ್ರೆಸ್ ತಮಗಿಂತ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ಲಬಹುದು ಈ ತಪ್ಪುಗಳನ್ನು ಮಾಡಿದ್ರೆ. ಹಾಗಾಗಿ ಎಲ್ಲೆಲ್ಲಿ ನಾವು ಸರಿ ಮಾಡಿಕೊಳ್ಬೇಕು ಅಧಿಕಾರ ಹಿಡಿಯೋದಕ್ಕೆ ಅನ್ನೋದ್ರ ಬಗ್ಗೆ ಇಂಟರ್ನಲ್ ರಿಪೋರ್ಟ್ ರೆಡಿಯಾಗಿದೆ, ಹೈಕಮಾಂಡ್ ಕೈ ಸೇರಿದೆ. ಸೊ ಈ ಇಂಟರ್ನಲ್ ಸರ್ವೆ ರಿಪೋರ್ಟ್ ಪ್ರಕಾರ ಬಿಜೆಪಿಗೆ ದೊಡ್ಡ ಪೆಟ್ಟು ಕೊಟ್ಟಿರೋದೇ ಕಿತ್ತೂರು ಕರ್ನಾಟಕ ಭಾಗ ಅಂತ ಹೇಳಲಾಗ್ತಿದೆ. ಕಲ್ಯಾಣ ಕರ್ನಾಟಕದ 41, ಕಿತ್ತೂರು ಕರ್ನಾಟಕದ 50 ಕ್ಷೇತ್ರಗಳು. ಸೊ 90+ ದೊಡ್ಡ ಲಾಸ್ ಆಗೋದು ಈ ಮುಂಬೈ ಕರ್ನಾಟಕ ಅಥವಾ ಈಗ ಏನು ಕಿತ್ತೂರು ಕರ್ನಾಟಕ ಅಂತ ಕರೆಯಲಾಗುತ್ತೆ ಈ ಭಾಗದ ಜಿಲ್ಲೆಗಳಲ್ಲಿ ಅನ್ನುವಂಥ ವರದಿ ಈಗ ಬಿಜೆಪಿ ನಾಯಕರ ಕೈ ಸೇರಿದೆಯಂತೆ. ಯಾವ ರೀತಿ ಹಾಗಾದರೆ ಬಿಜೆಪಿಗೆ ಆಧಾರ ಸ್ತಂಭವಾಗಿದ್ದ ಪ್ರಬಲ ನಾಯಕರ ಅಕಾಲಿಕ ಮರಣ ಆಗಿದೆ. ಮೂವರು ತೀರ್ಕೊಂಡಿರೋದು, ಆನಂದ ಮಾಮನಿಯವರು, ಉಮೇಶ್ ಕತ್ತಿಯವರು, ಸುರೇಶ್ ಅಂಗಡಿಯವರು. ಕಳೆದ ಬಾರಿ ಚುನಾವಣೆಯಲ್ಲಿ ಜವಾಬ್ದಾರಿ ಹೊತ್ತಿದ್ದವರು ಈ ಬಾರಿ ಇಲ್ಲ. ಮೊದಲನೇದಾಗಿ, ಎರಡನೆಯದಾಗಿ ಇಲ್ಲಿ ಪ್ರಮುಖವಾಗಿ ಬಿಜೆಪಿಗೆ ಅವಕಾಶ ಇರೋದು ಸರಿ ಮಾಡ್ಕೊಳ್ಳೋದಕ್ಕೆ ಬೆಳಗಾವಿ ರಾಜಕಾರಣ ದೊಡ್ಡ ತಲೆನೋವಾಗ್ಬಿಟ್ಟಿದೆ. ಈಗ ಸೆಷನ್ನಲ್ಲೂ ಕೂಡ ಕೆಲವರು ಬರದೇ ಸೆಡ್ ಹೊಡೆಯುವಂಥ ಸಾಧ್ಯತೆ ಎಲ್ಲ ಇದೆ. ಬೆಳಗಾವಿ ಸೆಷನ್ನಲ್ಲಿ ಅಲ್ಲಿನ ರಾಜಕಾರಣಿಗಳು ಏನು ಸಂದೇಶ ರವಾನಿಸ್ತಾರೆ ಅಂತ ಕಾದು ನೋಡಬೇಕು. ಒಂದು ಕಡೆ ಲಕ್ಷ್ಮಣ ಸವದಿಯವರು ಸಚಿವ ಸ್ಥಾನ ಸಿಕ್ಕಿಲ್ಲ ಅಂತ ಮನಸ್ಕೊಂಡು ಕೂತಿದ್ದಾರೆ, ಸಚಿವನಾಗಿ ನಾನು ಎಲೆಕ್ಷನ್ಗೆ ಹೋಗಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದರು ಅವರು. ಮತ್ತೊಂದು ಕಡೆ ರಮೇಶ್ ಜಾರಕಿಹೊಳಿ ಅಂದುಕೊಂಡಂತೆ ಏನು ಮಾಡೋದಕ್ಕೆ ಸಾಧ್ಯವಾಗ್ತಿಲ್ಲ ಅಂತ ಟೀಮ್ ಕಟ್ಟಿಕೊಂಡು ಬುಸ್ಸು ಕೊಡ್ತಾ ಇದ್ದಾರೆ. ಮಹೇಶ್ ಕುಮಟಳ್ಳಿ, ಶ್ರೀಮಂತ್ ಪಾಟೀಲ್, ರಮೇಶ್ ಜಾರಕಿಹೊಳಿ ಅವರದ್ದೇ ಆದ ಒಂದು ಟೀಮ್ ಇದೆ. ಮುಂದಿನ ದಿನಗಳಲ್ಲಿ ಅವರ ಹೆಜ್ಜೆ ಏನು ಯಾವ ಕಡೆ ಅನ್ನುವಂಥ ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಬೆಳಗಾವಿ ಭಾಗದಲ್ಲಿ ನಾವು ನೋಡೋಕೆ ಹೋದರೆ ಪರಿಷತ್ ಚುನಾವಣೆಯಲ್ಲಿ ಬಿಜೆಪಿಗೆ ಪೆಟ್ಟುಬಿತ್ತು. ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಅಂದುಕೊಂಡಂತೆ ಫಲಿತಾಂಶ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಸೊ ಇವೆಲ್ಲ ಸ್ಥಳೀಯವಾಗಿ ಏನು ಸಮಸ್ಯೆಗಳಿವೆ ಅದರ ಎಫೆಕ್ಟ್ ಅದು ಓಪನ್ ಆಗಿ ಗೊತ್ತಾಗಿದೆ. ಈಗ ಈ ಸರ್ವೆ ರಿಪೋರ್ಟ್ ಕೂಡ ಅದನ್ನೇ ಹೇಳ್ತಿರೋದು, ಬೆಳಗಾವಿ ರಾಜಕಾರಣದಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಮಾಡಿಕೊಂಡ್ರೆ ದೊಡ್ಡ ನಂಬರ್ಸ್ ಇರೋದಲ್ವಾ. ಅಲ್ಲಿ ಬೆಳಗಾವಿ ಜಿಲ್ಲೆ ಬಹಳ ನಿರ್ಣಾಯಕ ಆಗುತ್ತೆ, 18 ವಿಧಾನಸಭಾ ಕ್ಷೇತ್ರಗಳು ಬರ್ತಾವೆ. ಸೊ ಅಲ್ಲಿ ಒಂದಿಷ್ಟು ಸಮಸ್ಯೆಯನ್ನು ಬಗೆಹರಿಸ್ಕೊಂಡ್ರೆ ಅವಕಾಶ ಇದೆ. ಆದರೆ ಜಾರಕಿಹೊಳಿ ಬ್ರದರ್ಸ್, ಮತ್ತೊಂದು ಕಡೆ ಲಕ್ಷ್ಮಣ ಸವದಿ, ಈ ಜಟಾಪಟಿ ಹೀಗೆ ಮುಂದುವರೆದ್ರೆ ಕಷ್ಟ, ಅಲ್ಲೇ ದೊಡ್ಡ ಪೆಟ್ಟು ಬೀಳುತ್ತೆ ಅನ್ನುವಂಥ ವಿಚಾರ. ಓವರ್ಆಲ್ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಬಿಜೆಪಿಗೆ ಬಹಳ ದೊಡ್ಡ ನಷ್ಟ ಆಗಲಿದೆ ಅನ್ನುವಂಥ ರಿಪೋರ್ಟ್. ಮತ್ತು ಕೈ ಅಲ್ಲೇ ಈಗ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದಕ್ಕೆ ಹರಸಾಹಸ ಪಡ್ತಾ ಇರೋದು. ಸಿದ್ದರಾಮಯ್ಯನವರು ಬಸ್ ಯಾತ್ರೆ ನಾನು ಒಂಟಿಯಾಗಿ ಮಾಡಬೇಕು ಅಂತ ಏನು ಪದೇ ಪದೇ ಹೇಳ್ತಿದ್ದಾರೆ. ಹೈಕಮಾಂಡ್ ಸಂದೇಶ ಕೊಟ್ಟ ಮೇಲೂ ಕೂಡ ಜಂಟಿ ಯಾತ್ರೆ ಮಾಡ್ತೀವಿ ಆಮೇಲೆ ಮತ್ತೆ ಒಂಟಿ ಯಾತ್ರೆ ಮಾಡಬೇಕಾಗತ್ತೆ ಅಂತ ಪದೇ ಪದೇ ಅವರು ಪ್ರಸ್ತಾಪ ಮಾಡ್ತಿರೋದೇ ಈ ಭಾಗವನ್ನು ಗಮನದಲ್ಲಿಟ್ಟುಕೊಂಡು. ಕಲ್ಯಾಣ ಕರ್ನಾಟಕ ಕಾಂಗ್ರೆಸ್ನ ಭದ್ರಕೋಟೆ, ಅಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ನ ನಡುವೆ ಫೈಟ್ ಆಗುತ್ತೆ, ಟಫ್ ಫೈಟ್ ಆಗುತ್ತೆ. ಯಾಕಂದರೆ ಎಸ್ ಸಿ ಎಸ್ ಟಿ ರಿಸರ್ವೇಷನ್ ಅಸ್ತ್ರ ಬಿಜೆಪಿಗಿದೆ, ಅಲ್ಲಿ ಅಹಿಂದ ವೋಟ್ ಬ್ಯಾಂಕ್ ಅಂತ ಕಾಂಗ್ರೆಸ್ ಹೋಗುತ್ತೆ. ಬಿಜೆಪಿಗೆ ಈ ಬಾರಿ ಕಲ್ಯಾಣ ಕರ್ನಾಟಕದಲ್ಲಿ ಪ್ಲಸ್ ಆಗುತ್ತೆ ಅನ್ನುವಂಥ ರಿಪೋರ್ಟ್ ಇದೆ. ಕಿತ್ತೂರು ಕರ್ನಾಟಕದಲ್ಲಿ ಹೆಚ್ಚು ಕ್ಷೇತ್ರಗಳಿರೋದು, ಇಲ್ಲಿ ನಾವು ಹೊಸದಾಗಿ ಖಾತೆ ತೆರೆಯಬಹುದು ಅಂತ ಈಗ ಕಾಂಗ್ರೆಸ್ ಈ ಎಲ್ಲ ಪ್ರಯತ್ನಗಳನ್ನು ಮಾಡ್ತಿರೋದು. ಸಿದ್ದರಾಮಯ್ಯನವರು ಈ ಭಾಗದ ಕ್ಷೇತ್ರಗಳ ಮೇಲೇ ಕಣ್ಣಿಟ್ಟಿರೋದು ವಿಶೇಷ. ಈ ಇಂಟರ್ನಲ್ ರಿಪೋರ್ಟ್ ಪ್ರಕಾರ ಬಿಜೆಪಿಗೆ ಕಡಿಮೆ ಅಂದರೂ 10-12 ಕ್ಷೇತ್ರಗಳು ಕೈ ತಪ್ಪಬಹುದು ಅನ್ನುವಂಥ ಆತಂಕ, ಅಲ್ಲೆಲ್ಲ ಸಮಸ್ಯೆ ಇದೆ ಸರಿ ಮಾಡಿಕೊಳ್ಳದೇ ಇದ್ದರೆ. ಹಾಗಂತ ಇದು ಫೈನಲ್ ಅಂತ ಅಲ್ಲ, ಈ ಲೆಕ್ಕಾಚಾರ ಬದಲಿಸ್ಕೊಳ್ಬೇಕು ಅಂತಲೇ ಇಂಟರ್ನಲ್ ಸರ್ವೆ ರಿಪೋರ್ಟ್ಗಳು ರೆಡಿ ಆಗೋದು. ಎಲ್ಲೆಲ್ಲಿ ಸರಿ ಮಾಡ್ಕೊಳ್ಳೋಕೆ ಅವಕಾಶ ಇದೆ, ಎಲ್ಲಿ ಕೈ ಮೀರಿ ಹೋಗ್ತಾ ಇದೆ ಅನ್ನುವಂಥ ಇಂಟರ್ನಲ್ ವರದಿಗಳಿವೆಲ್ಲ. ಸೊ ಈಗ ಹೈಕಮಾಂಡ್ ನಾಯಕರು ಈ ಭಾಗವನ್ನು ಹೆಚ್ಚು ಗಮನಕ್ಕೆ ತಗೊಳ್ಳಿದ್ದಾರೆ. ವಿಶೇಷವಾಗಿ ದೇವೇಂದ್ರ ಫಡ್ನವಿಸ್ ಅವರನ್ನು ಈ ಭಾಗದಲ್ಲಿ ಹೆಚ್ಚಿಗೆ ಓಡಾಡಿಸೋದು ಬಿಜೆಪಿಯ ಲೆಕ್ಕಾಚಾರವಂತೆ. ಮರಾಠಿ ವೋಟರ್ಸ್ ಇರುವಂಥ ಭಾಗ, ದೇವೇಂದ್ರ ಫಡ್ನವಿಸ್ ಅವರು ಚುನಾವಣೆ ಹೊತ್ತಲ್ಲಿ ಈ ಭಾಗದಲ್ಲಿ ಬೀಡು ಬಿಡುವಂತೆ
ಮಹಾರಾಷ್ಟ್ರದ ಒಂದು ಟೀಮ್ ಮರಾಠಿ ಮತದಾರರನ್ನು ಸೆಳೆಯೋದಕ್ಕೆ ಇಲ್ಲೇ ಬಂದು ನೆಲೆಸುವಂತೆ ಎಲ್ಲ ಲೆಕ್ಕಾಚಾರ ಆಗ್ತಾ ಇದೆ. ಇಲ್ಲಿನ ರಿಪೋರ್ಟ್ ಆತಂಕ ತಂದಿಟ್ಟಿರೋದ್ರಿಂದ ಕಾದು ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಥ್ಯಾಂಕ್ ಯು.